ಕೇರಳದಲ್ಲಿ ನಮ್ಮ ಮೂರನೇ ಡೆಸ್ಟಿನೇಷನ್ ಮೇಮುತ್ತಿ ವಾಟರ್ಫಾಲ್ ನೋಡೋಕ್ಕೆ ಬಂದೀವಿ. ಜಸ್ಟ್ ಇವಾಗ ಆನ್ ದ ಸ್ಪಾಟ್ ಇದ್ದೇವೆ ನಾವೀಗ, ಆನ್ ದ ಸ್ಪಾಟ್. ಅದನ್ನು ತೋರಿಸ್ತೇನಂತ ನೋಡಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಆನ್ ಮಾಡಿಡ್ರಿ. ಹೌದಿಲ್ರಿ? ಓ ಮೇಡಮ್, ಹೌದಲ್ಲ? ಹೌದಲ್ಲ. ಇವರಿಗೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಕಲಿಸ್ಕೊಡತ್ತೇನು. ಇನ್ನೇನು ಒಂದು 2 ದಿನದಾಗ ಎಲ್ಲ ಕಲಿತಾಳೆ, ಆರಾಮಾಗಿ ಕಲಿತಾಳೆ. ಕಲಿತಿಲ್ಲೋ? 100% ಕಲಿತೀನಿ. ಅರ್ಥಾರೆ ಆಗ್ತಿದ್ದಿಲ್ಲೋ? ಅರ್ಥ ಆದ್ರೂ ಮಾಡ್ಕೊತೀನಿ. ಇದು ಮೇಮುತ್ತಿ ವಾಟರ್ಫಾಲ್ ನೋಡ್ಬೇಕಂದ್ರೆ ನೀವು ಪ್ರತಿಯೊಬ್ಬರಿಗೂ 50 ರೂಪಾಯಿ ಚಾರ್ಜಸ್ ಐತಿ. ಆಮೇಲೆ ಒಂದು ಸ್ವಲ್ಪ ಟ್ರೆಕ್ಕಿಂಗ್ ಐತಿ. ಆ ಟ್ರೆಕ್ಕಿಂಗ್ ಮೂಲಕ ನೀವು ಹೋದ್ರೆ ನಿಮಗೆ ಈ ವಾಟರ್ಫಾಲ್ ನೋಡೋಕೆ ಸಿಗ್ತೈತಿ. ಜಸ್ಟ್ ಹೋಗ್ತಾ ಇದ್ದೀವಿ. ಆದರೆ ಏನೋ ಬರೀ ಮೇಲೆ ಹತ್ತೋದ ಕೆಳಗೆ ಇಳಿಯೋದನಾಗ ಐತಿ. ಬಟ್ ಈ ಥರ ಎಲ್ಲ ಸ್ಟ್ಯಾಂಡರ್ಡ್ ಇದಾಗ ಕೊಟ್ಟಾರ, ಹಿಂಗೆ ಹಿಡ್ಕೊಂಡು ಹೋಗ್ಬೋದಲ್ಲ. ಸಾಲಿಡ್ ಪೈಪ್ ಹಾಕಿದಾರ. ಏನಾಯ್ತು ಬೈ? ಇಲ್ಲಿ ಏನು ಬರ್ದಾರ ಊದ್ರಿ? ಯಾರು ಊದಿ ಹೇಳ್ತೀರಿ ಇದನ್ನು? ಇಲ್ಲ, ನೀನೋ ಊದೇಳೋ. ಇಲ್ಲ, ಕಲ್ಲು ಬಂಡಿಗಳಿವೆ, ಎಚ್ಚರಿಕೆಯಿಂದ ಮುನ್ನುಗ್ಗಿ. ಇದನ್ನು ಮಾತ್ರ ಊದಿದವರಿಗೆ ಇಲ್ಲಿರೋ ಕೇರಳ ಟ್ರಿಪ್ ಎಲ್ಲ ಫ್ರೀ. ಖರ್ಚೆಲ್ಲ ನನ್ನ ಕಡೆ. ಯಾರು ಓದ್ತೀರಾ? ಗೂಗಲ್ ಟ್ರಾನ್ಸ್ಲೇಟ್ ಮಾಡಿಬಿಟ್ಟಾರ. ಗೂಗಲ್ ಟ್ರಾನ್ಸ್ಲೇಟ್ ಎಲ್ಲ ತಗೊಳ್ಳೋದಿಲ್ಲ. ಹಂಗಾದ್ರೂ ತಗೊಂಡು ಓದು ಹೋಗು. ಈ ಫಾಲ್ಸ್ ನೋಡಬೇಕು ಅಂದ್ರೆ ಹರಸಾಹಸ ಪಡಲೇಬೇಕು. ಆ ಪರಿಸ್ಥಿತಿ ಇದೆ ಮುಂದ್ಗಡೆ ನೋಡಿ. ದ ಸ್ಟ್ರಾಂಗೆಸ್ಟ್ ಗರ್ಲ್ ಇನ್ ದ ವರ್ಲ್ಡ್, ಪಾವನಾ. ಯು ಆರ್ ಗ್ರೇಟ್. ಫೈನಲಿ ಡೆಸ್ಟಿನೇಷನ್ನ ರೀಚ್ ಮಾಡಿದ್ವಿ. ಹಂಗೂ ಹಿಂಗೂ ಮೇಲೆ ಹತ್ಕೊಂಡು ಬಂದ್ವಿ. ನಮ್ಮ ಜೊತೆ ಇದ್ದವ್ರು ಸ್ವಲ್ಪ ಭಾಳ ತ್ರಾಸು ತೊಗೊಂಡ್ರು, ಆದರೂ ಮ್ಯಾಗ ಹತ್ತು ಬಂದ್ರು ಅವ್ರ. ಅಂದ್ರೂ ಬಂದಿದ್ದಕ್ಕೊಂದು ವರ್ತ್ ಐತಿ, ವರ್ತ್ ಪ್ಲೇಸ್. ಕೇರಳದಲ್ಲಿ ನಮ್ಮ 1ನೇ ದಿನದ 3ನೇ ಡೆಸ್ಟಿನೇಷನ್ ಮುಗಿಸ್ಕೊಂಡು 4ನೇ ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ. ಅದು ಕರ್ಲಾಡ್ ಲೇಕ್ ಅಂತೆ. ಸೊ ಕರ್ಲಾಡ್ ಲೇಕಲ್ಲಿ ಒಂದು ಒಳ್ಳೆ ವ್ಯೂ ಇದೆ ಅಂತ, ಆ ವ್ಯೂ ನೋಡ್ಕೊಂಡು ಬರಕ್ಕೆ ಹೊಂಟಿದ್ದೀವಿ. ವಾತದನ್ನು ನಾನು ಹೊರಗೆ ಇಲ್ಲ, ಈಗ ಹಂಗೆ ಟರ್ನು ಐತಿ ಬಿಡು. ಸೊ ಬನ್ನಿರಿ, ಕರ್ಲಾಡ್ ಲೇಕ್ನು ನೋಡ್ಕೊಂಡು ಬರೋಣ. ಇಲ್ಲಿ ಎಲ್ಲ ಕಡೆ ಹೋದ್ರೂ ಒಂದೊಂದು ಚಾರ್ಜಸ್ ಐತೆ ಅಲ್ರಿ. ಇಲ್ಲಿ ನೀವು ಫಾಲ್ಸ್ಗೆ ಹೋಗ್ರಿ ಚಾರ್ಜಸ್ ಐತಿ. ಒಂದು ಪಾರ್ಕಿಂಗ್ ಅಂತೂ ಎಲ್ಲ ಕಡೆ ತಮ್ಮ ಮನೆಗಳಿಗೆ ಒಂದು ಪಾರ್ಕಿಂಗ್ ಮಾಡ್ಕೊಂಡು ಬರ್ತಾರ ಅವರು. 30 ರೂಪಾಯಿ ಪಾರ್ಕಿಂಗ್ ಎಂಡ ಒಂಡ. ಇದನ್ನೆಲ್ಲ ಕೇಳಿಸ್ಕೊಂಡ್ರಿ. ನಮ್ಗೆ ಗೊತ್ತಿಲ್ಲ, ಅರ್ಥ ಆಗಿಲ್ಲ, ನಾವು ಅಂದ್ವಿ ಅಷ್ಟೇ. ಹೌದಲ್ಲ ಬೈ?
ಕರ್ಲಾಡ್ ಲೇಕ್ ಎಂಟ್ರಿ ಇಲ್ಲಿಂದಾನೆ. ಅಯ್ಯೋ ಎಂಟ್ರಿಗೆ ಯಾರೋ ಕಾಯ್ತಾ ಇದ್ದಾರೆ ನೋಡಿದ್ವಿ. ಇಲ್ಲಿಂದ ಹೋಯ್ತು. ಇಲ್ಲೇ ಜಿಪ್ಲೈನ್ ಐತೇನೆ ಇದು. ಸೊ ಜಸ್ಟ್ ಇವಾಗ ಕರ್ಲಾಡ್ ಲೇಕ್ ಒಂದು ವ್ಯೂ ಪಾಯಿಂಟ್ದಾಗಿದ್ದೇವ. ಇಲ್ಲಿ ನೋಡ್ಬೋದು ನೀವು ಕರ್ಲಾಡ್ ಲೇಕ್ ವ್ಯೂ ಪಾಯಿಂಟ್ ಹೆಂಗೆ ಕಾಣ್ತಾ ಇದೆ ಅಂತ. ಸೂಪರ್ ಇದೆ ರೀ. ಇಲ್ಲಿ ಬೋಟಿಂಗು ಮಾಡ್ಬೋದಂತ ನೋಡೋಣ. ಅಲ್ಲಂತೂ ಬೋಟಿಂಗ್ ಆಗಲಿಲ್ಲ, ಯಾಕಂದ್ರೆ ಅಲ್ಲಿ ಏನಿರಲಿಲ್ಲ, ಬೋಟಿಂಗ್ ಟೈಮೇ ಇರಲಿಲ್ಲ. ಅಂದರೆ ಅವ್ರು 2:15 ಅಂತ ಹೇಳಿದರು, 2:15ಗೂ ಬರಲಿಲ್ಲ. ಬೋಟಿಂಗು ಕ್ಯಾನ್ಸಲ್ ಮಾಡ್ಬೋದು ಈ ಥರ ಎಲ್ಲ ಸೇಫ್ಟಿ ಯೂಸ್ ಮಾಡ್ಕೊಂಡು. मेरा भाई तू मेरा जान है. ಲಾಡ್ಜಿಯವರು ವಾಯನಾಡ್ದಾಗ ಎಲ್ಲ ಗಾಡಿ ಓಡಿಸೋದ್ರಿಂದ ಹಿಡಿದು ನಮ್ಮ ಗೈಡಾಗಿ ಕೆಲಸ ಮಾಡ್ತಾಯಿದ್ದರು. ಅವ್ರಿಗೆ ಭಾಳ ಧನ್ಯವಾದಗಳು, ಭಾಳ ಅಂದ್ರೆ ಭಾಳ ಮನಪೂರ್ವಕ ಧನ್ಯವಾದಗಳು. ನಮ್ಮ ಬ್ರ್ಯಾಂಡಿ ಬಾಯ್ ಅಂತೂ ಫುಲ್ ಸೂಪರ್ ವ್ಯೂದಾಗ ಸೂಪರ್ ನೋಡಕತ್ತಾರ ನೋಡಿ, ಲೇಕ್ ವ್ಯೂ. ಇದೇನು ನಮ್ಮ ಬೆಳಗಾವ್ಯಾಗ ಇದು ಇತ್ತಲ್ಲ ಲೇಕ್, ಸೇಮ್ ಥರ ಐತಿ ಹೌದಿಲ್ಲ? ಬೆಳಗಾವಿ ಲೇಕೇನ ಮತ್ತು ಕರ್ಲಾಡ್ ಲೇಕೇನ ಸೇಮ್ ಇದೇ ರೀತಿ ಇಲ್ಲೇನು ಇದೇ ರೀತಿ ಇದು ಮಾಡಿದಾರಲ್ಲಿ. ಇದು ಮಾಡಿದ್ದಾರೆ ಅಂದರೆ ಇವು ಬೋಟಿಂಗ್ ಏನಿಲ್ಲ, ಬಟ್ ಹೌದವ ಇನ್ನು ಕಮತ್ನೂರೊಳಗೂ ಮಾಡೋರ್ದಾರಲ್ಲ, ಕಮತ್ನೂರೊಳಗೆ ಮಾಡಿರೂ ಭಾರಿ ಆಗ್ತಿತ್ತು ನೋಡಿ. ಇದು ಹಿಂಗೇನು ಇಂಥದ್ದೆಲ್ಲ ತಂದಿಟ್ರು ಅಲ್ಲಿ ಸೂಪರ್ ಆಗುತ್ತೆ. ಆದಷ್ಟು ಬೇಗ ಕಮತ್ನೂರ್ದಾಗೂ ಆಗಲಿ. ನಮ್ಮ ಉಮೇಶನ್ನ ಕತ್ತಿಯವ್ರು ಇದ್ದಿದ್ದು ಆಗ್ತಿತ್ತು, ಅದು ಈ ಒಂದು ಇದ್ರೊಳಗೆ ಆಗಿ ಹೋಗ್ತಿತ್ತು. ಬಟ್ ಏನು ಮಾಡೋದ, ನಮ್ಮ ದುರ್ವಿಧಿ ಅವ್ರನ್ನ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂತು. ಬರಲಿ, ನಮ್ಮ ಕ್ಷೇತ್ರಕ್ಕೆ ಅವರಂಥ ಒಬ್ಬ ಸಮರ್ಥ ಅಭ್ಯರ್ಥಿ ಬರಲಿ, ನಾಯಕರು ಬರಲಿ, ಮತ್ತು ನಮ್ಮ ಊರ ಸುಧಾರಿಸೋಂಗಾಗಲಿ, ಅವು ಇನ್ನೂ ಜಾಸ್ತಿ ಸುಧಾರಿಸೋಂಗಾಗಲಿ. ಸೊ ಲೇಡೀಸ್ ಆ್ಯಂಡ್ ಜೆಂಟಲ್ಮೆನ್, ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಇವತ್ತಿನ ನೀವು ಕೇರಳ ಏನು ನಮ್ಮ ಫಸ್ಟ್ ದಿನ ಆಯ್ತಲ್ಲ, ಇದರಲ್ಲಿ ನಾವು ಒಂದು ಫಸ್ಟ್ ನೋಡಿದ್ವಿ ಮ್ಯೂಸಿಯಂ, ಅದಾದ ನಂತರ ಡ್ಯಾಮ್, ಅದಾದ ನಂತರ ಲೇಕ್ ವ್ಯೂ, ಅದಾದ ನಂತರ ವಾಟರ್ಫಾಲ್, ಅದಾದ ನಂತರ ಲೇಕ್ ವ್ಯೂ, ಅದಾದ ನಂತರ ನಾವು ಇವಾಗ ಜಸ್ಟ್ ರೂಮಿಗೆ ಬಂದು ರೆಸ್ಟ್ ತೊಗೊಳ್ತಾ ಇದ್ದೀವಿ. ಸೊ ನಾಳೆ ಮತ್ತೆ ಪ್ಲ್ಯಾನ್ ಐತಿ, ನಾಳೆ ಮತ್ತು ಕೆಲವು ಏನು ಪ್ಲೇಸ್ಗಳು ಅದಾವಲ್ಲ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದೈತಿ. ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕಾನನ್ನು ಆನ್ ಮಾಡಿಡ್ರಿ. ಮತ್ತು ಈ ಒಂದು ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಅವರು ಖಂಡಿತವಾಗ್ಲೂ ಒಂದು ಲೈಕ್ ಕೊಡ್ರಿ, ಯಾಕಂದರೆ ನಿಮ್ಮ ಸಲುವಾಗಿ ಈ ಸಲ ಕೇರಳಕ್ಕೆ ಬಂದಿದ್ದೀನಿ. ಕೇರಳದಲ್ಲಿ ಕೇರಳ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಮುಂದಿನ ವ್ಲಾಗ್ದಲ್ಲಿ ಮತ್ತೆ ನಾಳೆ ಮತ್ತೊಂದು ವಿಡಿಯೋದಾಗ ಮತ್ತೆ ಸಿಗೋಣ ಅಂತ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಬೂಮ್.
ಇವೆಲ್ಲ ವಿಡಿಯೋವನ್ನು ನಾನು ಒಂದೊಂದಾಗಿ ಬಿಡ್ತೀನಿ ಅಂತ ಪಾರ್ಟ್ ವೈಸು. ಯಾಕಂದರೆ ಎಲ್ಲ 10 ನಿಮಿಷ 11 ನಿಮಿಷ ಅಷ್ಟೇ ಆಗಬೇಕಾಗೈತಿ. ಯಾಕಂದ್ರೆ ವಿಡಿಯೋ ದೊಡ್ಡದಾಯ್ತಂದ್ರೆ ಯಾರು ನೋಡೋಂಗೂ ಇಲ್ಲ, ಇಂಟ್ರೆಸ್ಟು ಬರೋಂಗಿಲ್ಲ. ಅದಕ್ಕೋಸ್ಕರ 2 ಪ್ಲೇಸ್ಗಳನ್ನು ಒಂದು ವಿಡಿಯೋದಲ್ಲಿ ಹಾಕ್ತೀನಿ. ಅಂದರೆ ಡ್ಯಾಮು ಮತ್ತು ಮ್ಯೂಸಿಯಮು ಒಂದರಲ್ಲಿ, ಲೇಕ್ ವ್ಯೂ ಆಮೇಲೆ ವಾಟರ್ಫಾಲು ಮತ್ತೊಂದರಲ್ಲಿ. ಅಂದರೆ ಹಿಂಗೊಂದು 2 ಪಾರ್ಟ್ ಮಾಡಿ ಅವನ್ನು ಬಿಡ್ತೀನಿ. ಅಂದರೆ ಒಂದು ದಿನದಲ್ಲಿ 2 ವ್ಲಾಗ್ ಇದನ್ನು ಮಾಡಬೇಕು ಅಂತ ಪ್ಲ್ಯಾನ್ ಐತಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ.